ನೀವು ನೋಡ್ತಾ ಇದ್ದೀರಾ ಕನ್ನಡ ಸಂಜೀವಿನಿ ಯೂಟ್ಯೂಬ್ ಚಾನಲ್. ನನ್ನ ಹೊಸ ಚಾನಲ್ ನಮ್ಮ ಕನ್ನಡ ಶಾಲೆನೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತು ಶೀತ ಮತ್ತು ಕೆಮ್ಮಿಗೆ ಮನೆಮದ್ದು ಹೇಳ್ತೀನಿ ಬನ್ನಿ. 8 ವರ್ಷದ ಮೇಲ್ಪಟ್ಟ ಮಕ್ಕಳೆಲ್ಲ ಯೂಸ್ ಮಾಡ್ಬೋದು. ಮೊದಲನೇ ಮನೆಮದ್ದು ಬೇಕಾಗಿರೋ ಪದಾರ್ಥಗಳು ತುಳಸಿ ಬೇಕು. ತುಳಸಿನ ಆದಷ್ಟು ಶುಭ್ರ ಮಾಡ್ಕೊಳ್ಳಿ, ಮಣ್ಣೆಲ್ಲ ಇರುತ್ತೆ. ಶುಭ್ರ ಮಾಡ್ಕೊಂಡಿರೋ ತುಳಸಿ ಎಲೆ ಬೇಕು 10. ಮೆಣಸು ಒಂದು 5 ಮೆಣಸು ಬೇಕು. ಆ್ಯಂಡ್ ಜಿಂಜರ್ ಮೀನ್ಸ್ ಶುಂಠಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟು ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಣ್ಣಕ್ಕೆ ಜಜ್ಕೋಬೇಕು. ಒಂದು 2 ಗ್ರಾಮ್ ಅಷ್ಟಾದರೆ ಸಾಕಾಗುತ್ತೆ. ತುಂಬ ಚಿಕ್ಕ ಪೀಸು. ಎಲ್ಲನೂ 2 ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಪ್ಯಾನಲ್ಲಿ ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ ನೀರು ಹಾಕಿ, ಅಂದರೆ 400 ml ಅಷ್ಟು ನೀರು ಹಾಕಿ ತುಳಸಿ, ಮೆಣಸು, ಶುಂಠಿ 3 ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಲ್ಲಿವರೆಗೆ? 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸಿ ಸ್ಟವ್ ಆಫ್ ಮಾಡಿ. ನಂತರ ಇದಕ್ಕೆ 1 ಟೀ ಸ್ಪೂನಷ್ಟು ಸಕ್ಕರೆ ಪುಡಿ, ಕಲ್ ಸಕ್ಕರೆ ಪುಡಿ, ನೆನ್ಪಿಟ್ಕೊಳ್ಳಿ, ಸಕ್ಕರೆ ಹಾಕ್ಬಿಡಿ. ಕಲ್ ಸಕ್ಕರೆ ಪುಡಿ ಮಾಡಿಕೊಂಡು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಕುಡಿಬೇಕು. ಉಗುರು ಬೆಚ್ಚಗಿದ್ದಾಗಲೇ ಕುಡಿಬೇಕು. ಇದನ್ನು ಯಾವಾಗ ಕುಡಿಬೇಕು ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಲೇ ಕುಡಿಬೇಕು. ನಿಮಗೆ ಶೀತ ಮತ್ತು ಕೆಮ್ಮು ಬಂದಾಗ 2 ರಿಂದ 3 ದಿನ ಪ್ರತಿದಿನ ಖಾಲಿ ಹೊಟ್ಟೆಲಿ ಈ ಕಷಾಯನ ಕುಡಿಬೇಕು. ಈ ಕುಡಿಯೋದ್ರಿಂದ ಖಂಡಿತ ನಿಮ್ಮ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಇನ್ನು 2ನೇ ಮನೆಮದ್ದು, ಇದು ದೊಡ್ಡವ್ರಿಗೆ, ಅಬೌಟ್ 12 ಇಯರ್ಸ್ ಅವ್ರಿಗೆ. ಇದೆಲ್ಲರೂ ಗೊತ್ತಿರೋ ಅಂಥದ್ದೇ, ಕಾಮನಾಗಿ ಎಲ್ಲರೂ ಮನೇಲಿ ಮಾಡ್ತಾ ಇರ್ತಾರೆ. ಇದಕ್ಕೆ ಬೇಕಾಗಿರೋದು ನಾಟಿ ವಿಳ್ಯದೆಲೆ. 2 ಬೇಕು. ಶುಭ್ರ ಮಾಡ್ಕೊಳ್ಳಿ ಆದಷ್ಟು. ಜೊತೆಗೆ ತುಳಸಿ 8 ರಿಂದ 10 ಎಲೆ ಬೇಕು. ಮೆಣಸು ಬೇಕು 2, ಕಾಳು ಮೆಣಸು 2 ತಗೊಳ್ಳಿ. ಸಾಂಬಾರು ಈರುಳ್ಳಿ 1. ಸಾಂಬಾರು ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಳ್ಳಿ. ಎಲ್ಲನೂ ಸೇರಿಸಿ ಒಟ್ಟಿಗೆ ತಿನ್ನಬೇಕು. ಚೆನ್ನಾಗಿ ಅಗ್ದು ತಿನ್ನಿ. ನೀವು ಎಲೆ ಅಡಿಕೆ ತಿಂತಿರಲ್ಲ, ಹಾಗಲ್ಲ, ಅದನ್ನು ರಸ ಉಗಿತೀರಲ್ವ, ಇದರಲ್ಲಿ ರಸನ ಉಗಿಬಾರ್ದು. ಚೆನ್ನಾಗಿ ಅಗ್ದು ರಸನ ನುಂಗಬೇಕು. ಅದನ್ನು ಉಗಿಬೇಡಿ. ಎಲ್ಲನೂ ಚೆನ್ನಾಗಿ ಅಗ್ದು ತಿಂದ್ಬಿಡಿ. ಓಕೆನಾ? ಹೀಗೆ ನಿಮಗೆ ಶೀತ ಕೆಮ್ಮು ಬಂದಾಗ 3 ರಿಂದ 4 ಸಲ ಮಾಡಬೇಕು ದಿನಕ್ಕೆ. 3 ರಿಂದ 4 ಸಲ ದಿನ 2 ರಿಂದ 3 ದಿನ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಪ್ರತಿದಿನ 3 ರಿಂದ 4 ಸಲ ಮಾಡಬೇಕು. ಸ್ವಲ್ಪ ದೊಡ್ಡವರಾದರೆ 4 ರಿಂದ 5 ಸಲನಾದ್ರು ಮಾಡ್ಬೋದು. ಒಂದು 12 ವರ್ಷದ ಮಕ್ಕಳಾದರೆ 3 ರಿಂದ 4 ಸಲ ಸಾಕು. ದೊಡ್ಡವರಾದರೆ 4 ರಿಂದ 5 ಸಲನಾದ್ರು ಮಾಡ್ಕೋಬೋದು. ಚೆನ್ನಾಗಿ ಅಗ್ದು ತಿನ್ನಬೇಕು. ರಸನೂ ನುಂಗಬೇಕು. ನೆನ್ಪಿಟ್ಕೊಳ್ಳಿ. ಇದನ್ನ 2 ರಿಂದ 3 ದಿನ ಮಾಡಿ. ನಿಜವಾಗ್ಲೂ ಯಾವುದೇ ಥರ ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು ಕಡಿಮೆ ಆಗುತ್ತೆ. 1 ಸಲ ಬಳಸಿ ನೋಡಿ, ನಿಜವಾಗ್ಲೂ ಕಡಿಮೆ ಆಗುತ್ತೆ. ಇದು ಎಲ್ಲರೂ ಗೊತ್ತಿರೋ ಅಂಥದ್ದೇ. ನಿಮ್ಮ ಮನೇಲಿ ಅಜ್ಜಿ ಇದ್ದರೆ ನಿಜವಾಗ್ಲೂ ಕೇಳಿ ನೋಡಿ, ಅವ್ರಿಗೆ ಗೊತ್ತಿರುತ್ತೆ ಈ ಮನೆಮದ್ದು. ಪ್ಲೀಸ್ ನನ್ನ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. 1 ಸಲ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.